ಗಂಗು ಗೌರಿ ಅಮ್ಮ ನನ್ನ ಕರೆಯರೆ ಉಡಿ ತುಂಬ ಸಾಮಾನುಗಳನ್ನು ತರಲಿ. ಮುತ್ತೈದರೆಲ್ಲರೂ ಬಂದಿರುವರೇನೆ? ಅಮ್ಮ ನಾನು ಮೊದಲೇ ಬಂದಿದ್ದೇನೆ, ಆದರೆ ಶೋಭಾನ ಶುಭ ಸಮಯ ಇನ್ನೂ ಬರಲಿಲ್ಲಮ್ಮ. ನಾನು ಬಂದೆ ಏನ್ರಿ 2-3 ಸರಿ ಗಂಡನ ಮನೆ ಕಂಡು ಬಂದ್ರಿ. ಗಂಡನ ಮನೆ ಕಂಡು ಬಂದ ಬಳಕ ದೊಡ್ಡದೊಂದು ಪಾಂಡಿತ್ಯ ಗೊತ್ತೇನು? ಹೊಸ ಮೊದಲಿಗೀತಿ ಆಗಿ ಹೋಗಿ ಬಂದ ಬಳಕ ಹೊಸದಾಗಿ ಕಲ್ಸೋದೇನ್ರಿ? ಉಡಿ ತುಂಬಿ ಆರತಿಯನ್ನು ಮಾಡ್ರಿ. ಹೊತ್ತಾಗುದಿಲ್ಲ ನಮ್ಮ ಉಡಿ ತುಂಬಿ ಆರತಿ ಮಾಡ್ರಿ, ಆರತಿ ಮಾಡ್ರಿ. ಅಮ್ಮ ನೀವು ಶೋಭಾನವ್ನು ಹಾಡ್ರಮ್ಮ. ಮಲ್ಲಿಕಾರ್ಜುನ ಜಯಾಘನ ಮಲ್ಲಿಕಾರ್ಜುನ ಜಯಾಘನ ಮಲ್ಲಿಕಾರ್ಜುನ ಜಯಾಘನ ಮಲ್ಲಿಕಾರ್ಜುನ ಜಯಾಘನ ಮಲ್ಲಿಕಾರ್ಜುನ ಮಲ್ಲಿಕಾರ್ಜುನ ದಯಾಘನ ಮಲ್ಲಿಕಾರ್ಜುನ ದಯಾಘನ ಮಲ್ಲಿಕಾರ್ಜುನ ದಯಾಘನ ಮಲ್ಲಿಕಾರ್ಜುನ ದಯಾಘನ ಮಲ್ಲಿಕಾರ್ಜುನ ದಯಾಘನ ಬಾಳದ ರಮೇಶ್ ಕುಳೂರ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ, ಬಾಜು ಇರುವ ಬೆಲ್ ಬಟನ್ ಟನ್ ಅಂತ ಬಾರಿಸ್ರಿ. ಹೊತ್ತಾರುಲೇನ್ರ ಉಡಿ ತುಂಬಿ ಆರತಿ ಮಾಡ್ರ, ಆರತಿ ಮಾಡ್ರಿ. ಗಂಡನ ಮನೆಗೆ ಬಂದು 20 ವರ್ಷ ಆತ. ಅಮ್ಮ ನಾವು ಉಡಿಯನ್ನು ತುಂಬುತ್ತೇವೆ, ನೀವು ಶೋಭಾನವ್ನ ಹಾಡ್ರಮ್ಮ.
ಕುಂಕುಮಾಚಿ ಪರಿಮಳವಾದವ ಬೂಸಿ ಅರಿಶಿನ ಕುಂಕುಮಾಚಿ ಪರಿಮಳವಾದವ ಬೂಸಿ ಕರುಣಿ ಮಗ ಅಯ್ಯ ಉಳಿತೀವಿ ಆರತಿ ಮಾಡ್ರಿ ಆರತಿ ಮಾಡ್ರಿ ಗಂಡು ಗೌರಿ ಗಂಡನ ಹೆಸರು ಹೇಳ ಇವ ಒಳ್ಳೆ ನಮ್ಮ ನಾಚಿಕೆ ಅಯ್ಯ ಇನ್ನ ನಾಚೋದ ಮಾಡ್ತೇನೆ ಮೂರು ಆವತಿ ನನ್ನ ಗಂಡನ ಬಿಡವಲ್ಲಿ ನೀ ಹೇಳಿದ್ರೆ ನಾವು ಖುಷಿ ಬರ್ತೈತಿ ಹೇಳ ಹೌದಾ ನೀವು ಹೇಳ್ಬೇಕಾ ಕಾಗದ ಮೇಲೆ ಗೇರಿ ನನ್ನ ಗಂಡದೋರಿ ಅವಾಗ ಯಾರೂ ಇಲ್ಲ ಸರಿ ಹಡಿಯೋ ತನಕ ಗಂಡನ ಮನ್ಯಾಗ ಇರೋದು ಭಾಳ ಬಿರಿ ನನ್ನ ಗಂಡನ ಹೆಸರು ಪಗದ್ರ ಕಲ್ಲಪ್ಪ ಮಾವ ಒಳ್ಳೆ ಹಿರಿಯರು ನಮಗೆ ಗೊತ್ತಿಲ್ಲ ಗಂಡನ ಹೆಸರ ಹೇಳಾಕ ಅಯ್ಯ ನಾನೇ ಹೇಳ್ತಾ ಏಯ್ ಮುದಿಕೇನ ಅಲ್ಲ ಹುಳಿ ಮುಪ್ಪಾದ್ರು ಹುಂಚಿಗಡ ಮುಪ್ಪ ಏನ ಅಲ್ಲ ಯಾಕ ಗಂಡನ ಹೆಸರು ಹೇಳ ಅದೇನೋ ಅಂತಾರಲ್ಲ ಹಡದ ಮೇಲೆ ಹರಿಯ ಓತಂತ ನೆಲದ ಮೇಲೆ ತುರಾಯಿ ಓತಂತ ತಾಯಿ
ಬಾಯಲ್ಲಿ ಮುದುಕಿ ನೀನು ಚಲೋ ಹೇಳ್ತಲ್ಲ. ಅಯ್ಯವ್ವ ಮುದಿಕೇನು ಹೇಳಬೇಕು ನೋಡಕ್ಕ ಗಂಡನ ಹೆಸರು ಹೇಳಕ್ಕ ಹೇಳಕ್ಕ ಮೂರ್ ಸೇರಿನ ರೊಟ್ಟಿ ಸೇರಿನ ಖಾರ ಕುಟ್ಟಿ ದೊಡ್ಡದೊಂದು ಬುತ್ತಿಗಂಡು ಕಟ್ಟಿ ಹೊಲಕ್ಕೆ ಕಳಿಸಿರ ಹೊಟ್ಟೆ ತುಂಬಿಲ್ಲ. ಅಯ್ಯ ಇರುವತ್ ಬಿಡ ಇವ ನಮ್ಮ ಈಗ ಹಂಗಾಗಿ ಹೇಳ್ತಾರ ಗಾಂಡಿ ಇರಾಕ ಹೇಳ್ತಾರ ಗಂಡನ ಹೇಳಬೇಕು ನೋಡಕ್ಕ ಹೇಳ್ಬೇಕಂದ್ರೆ ಹೇಳಕ್ಕ ಎಷ್ಟ ನಾಸ್ತಿ ಆಕಾಶಾಗ ಹಾರ್ಯಾಡ್ತಾವ ಬೆಳ್ಳಕ್ಕಿ ನಾನು ಪಲಕಾರ ಹೋಗಿತಾಣ ತಿಕ್ಕಿ ಕೇಳ್ರಿ ಮಾತ ಆಕಾಶದಾಗ ಹಾರ್ಯಾಡ್ತಾವ ಬೆಳ್ಳಕ್ಕಿ ನನ್ನ ಪಲಕಾರ ಹೋಗಿತಾಣ ತಿಕ್ಕಿ ನನಗೆ ಬೆಲ್ಲ ಕೊಡ್ತಾನ ನೇಕಿ ಕೋಟ್ ಬಸಪ್ಪ ಹೇಳಿ ಮಲ್ಲಮ್ಮ ಮುಂದೆ ಬಾ ತಾಯಿಗೆ ನಮಸ್ಕಾರ ಮಾಡು. ಸಿದ್ಧವಾದರೆ ಸಿದ್ದಾಪುರ ದಾರಿಯನ್ನೇ ಹಿಡಿಯಲಿ. ನಾವು ಈಗಲೇ ಬರುವೆವು. ಆಗಲಿ ನಡಿಪ ಬಂದು ತಾಯಿ ಕಾಲಿಗೆ ನಮಸ್ಕಾರ ಮಾಡಮ್ಮ, ನಮಸ್ಕಾರ ಮಾಡು. ಮಲ್ಲಮ್ಮ ನಿನಗೆ ಮಂಗಲವಾಗಲಮ್ಮ. ಅಳಬೇಡ ಬಿಡಮ್ಮ, ಅಳಬೇಡ. ನನಗೂ ಅಳು ಹಾಗೆ ಆಗುತ್ತದೆ. ಅಮ್ಮ ಯಾರೂ ಅಳುವ ಕಾರಣವಿಲ್ಲ. ಎಲ್ಲರೂ ನನ್ನನ್ನು ನಗುನಗುತ್ತಾ ಸಂತೋಷದಿಂದ ನನ್ನನ್ನು ಕಳುಹಿಸಿರಮ್ಮ. ಈ ಹುಡುಗಿ ಸ್ವಭಾವ ಬೇರೆ ಇದೆ. ಲೋಕದ ಹೆಣ್ಣು ಮಕ್ಕಳಂತಿಲ್ಲ. ಈಗಿನ ಹುಡುಗಿಯರ ಬೇರೆ. ಗಂಡನ ಮನೆ ಅಂದ ಕೂಡಲೇ ಹುರಿಗಾಜೆಯನ್ನೇ ಕಟ್ಟುವರು. ಶಾಂತಮ್ಮ, ಮಲ್ಲಮ್ಮನಿಗೆ ಏನಾದರೂ ಹೇಳುತ್ತಾರೆ ಹೇಳು. ಹೊಸದಾಗಿ ಗಂಡನ ಮನೆಗೆ ಹೋಗತಕ್ಕವಳಿಗೆ ಬುದ್ಧಿ ರೀತಿ ನೀತಿಗಳನ್ನು ಹೇಳಿ ಕಳಿಸಮ್ಮ, ಹೇಳಿ ಕಳಿಸು. ಅಮ್ಮ ಾಗಿ ಕಳುಹಿಸುವರಲ್ಲವೇ? ತೀರ್ಥ ಸ್ವರೂಪರಾದ ಅತ್ತೆ ಮಾವಂದಿರ ಪವಿತ್ರ ಚರಣಗಳ ಸೇವೆಗಾಗಿ ನನ್ನನ್ನು ಕಳುಹಿಸುವರಲ್ಲವೇ? ಪ್ರಪಂಚದಿಂದ ಪಾರಮಾರ್ಥವನ್ನು ಸಾಧಿಸಲು ಗಂಡನೊಡನೆ ಸತಿವ್ರತವನ್ನು ಆಚರಿಸುವುದಕ್ಕಾಗಿ ನನ್ನನ್ನು ಕಳುಹಿಸುವರಲ್ಲವೇ? ಚಿಕ್ಕವಳಾದ ನಾನೇನು ಬಲ್ಲೆ? ಗುರು ಹಿರಿಯರ ಆಜ್ಞೆಯನ್ನು ಪಾಲಿಸುವುದೊಂದೇ ನನ್ನ ಕರ್ತವ್ಯವೆಂದು ತಿಳಿದಿರುವನು. ಅಮ್ಮ, ಈ ಸಮಯವು ನನಗೆ ಆನಂದದ ಸಮಯವಾಗಿದೆ. ಪತಿ ಸೇವೆಗಾಗಿ ಹೊರಟ ನಿಮ್ಮೆಲ್ಲರ ಆಜ್ಞೆಯನ್ನು ತಲೆಯ ಮೇಲಿರಿಸಿಕೊಂಡು ಹೊರಟ ನನ್ನ ಹೃದಯದಲ್ಲಿ ವ್ಯಸನಕ್ಕೆ ಸ್ಥಳವಿಲ್ಲದಾಗಿದೆ. ಅಮ್ಮ, ನಿನ್ನ ಹಡೆದ ಕರುಳು ಎಂಥದ್ದು? ಕಣ್ಣೊಳಗೆ ನೀರು ಬರುತ್ತಿವೆಯಲ್ಲಮ್ಮ. ಬಿಡು ಮಗು, ಅಳಬೇಡಮ್ಮ. ಬುದ್ಧಿವಂತಿಯಾದ ನೀನು ದೊಡ್ಡವಳಾಗಿ ಗಂಡನ ಮನೆಗೆ ಹೋಗುವುದನ್ನು ನೋಡಿ ನಾವು ಸಂತೋಷ ಪಡೆದು ಆದರೂ ಗೃಹಲಕ್ಷ್ಮಿಯಾದ ನೀನು ಇಷ್ಟ ದಿವಸಗಳವರೆಗೆ
ನಮ್ಮ ಮನೆಯಲ್ಲಿ ಅರಗಿಳಿಯಂತೆ ಮಾತನಾಡುತ್ತಾ ನಗುತ್ತಾ ಓಡಾಡುತ್ತಲಿದ್ದೆ. ಅಂತ ಸಮಯವು ಮಿಂಚಿ ಈಗ ನಿನ್ನ ಯೋಗವಾಗುವುದೆಂದು ನನ್ನ ಹೃದಯವು ನನ್ನ ಆಟ್ಯಾಂದ ತಾಯಿ ಹಿಡಿದು ಕರಳು ಬಲು ಕೆಟ್ಟದ್ದಮ್ಮ. ಹೆಣ್ಣು ಮಕ್ಕಳು ಗಂಡನ ಮನೆಗೆ ಹೊರಟ ಕೂಡಲೇ ಅಳು ಹಾಗೆ ಆಗುತ್ತದೆ. ದುಃಖವು ನಿಲ್ಲುವುದೇ ಇಲ್ಲ. ಏಕ್ ಸುಮ್ಮನೆ ನಿಂತ್ರೆ ಆಡ್ರಿ. ಅಮ್ಮ, ಯಾರು ಅಳುವ ಕಾರಣವಿಲ್ಲ. ಎಲ್ಲರೂ ನನ್ನನ್ನು ನಗು ನಗುತ್ತಾ ಸಂತೋಷದಿಂದ ನನ್ನನ್ನು ಕಳುಹಿಸಿರಮ್ಮ. ಶಾಂತಮ್ಮ, ಎಲ್ಲ ಮನೆಗೆ ಆಶೀರ್ವಾದ ಮಾಡು. ಹೃದಯವೇತೆ ಮಮ ಜನನಿ ಹೃದಯವೇತೆ ನಾಳೆ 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 ಮಮ ಜನನಿ ಸದಾ ಪ್ರೇಮ ಸದುನಿ ಕರುಣಿ. ಬಾಳದ ರಮೇಶ್ ಕುಳೂರ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ. ಬಾಜು ಇರುವ ಬೆಲ್ ಬಟನ್ ಟನ್ ಅಂತ ಬಾರಿಸ್ರಿ. ಪ್ರೇಮ ಸದುನಿ ಕರುಣಿ ಪ್ರೇಮ ಸದುನಿ ಕರುಣಿ ಸದಾ ಪ್ರೇಮ ಸದುನಿ ಕರುಣಿ ಮೋಹಮಣಿ ಮಮ ಜನನಿ ಮೋಹಮಣಿ ಮಮ ಜನನಿ ಹೃದಯವೇತೆ ನಾಳೆ ಮಮ ಜನನಿ ಹೃದಯವೇತೆ ನಾಳೆ ಮಮ ಜನನಿ ಹೃದಯವೇತೆ ನಾಳೆ ಮಮ ಜನನಿ ಹೃದಯವೇತೆ ನಾಳೆ ಮಮ ಜನನಿ ಸದಾ ಪ್ರೇಮ ಸದುನಿ ಕರುಣಿ ಪ್ರೇಮ ಸದುನಿ ಕರುಣಿ ಸದಾ ಪ್ರೇಮ ಸದುನಿ ಕರುಣಿ ಸದುನಿ ಕರುಣಿ ಸದಾ ಪ್ರೇಮ ಸದುನಿ ಕರುಣಿ ಮೋಹಮಣಿ ಮಮ ಜನನಿ ಮೋಹಮಣಿ ಮಮ ಜನನಿ ಹೃದಯವೇತೆ ನಾಳೆ ಮಮ ಜನನಿ ಹೃದಯವೇತೆ ನಾಳೆ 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 ಮಮ ಜನನಿ. ಶಾಂತಮ್ಮ, ಮಲ್ಲಮ್ಮನಿಗೆ ಬುದ್ಧಿ ರೀತಿ ಹೇಳಿ ಕಳ್ಸಮ್ಮ, ಹೇಳಿ ಕಳಿಸು. ಮಗು ಮಲ್ಲಮ್ಮ, ಅಮ್ಮ, ಈವರೆಗೆ ಹೇಳತಕ್ಕದ್ದನ್ನೆಲ್ಲ ಹೇಳಿದೆ. ಇನ್ನು ಹೆಚ್ಚಾಗಿ ಹೇಳಬೇಕೆಂಬುದು ಏನೂ ಇಲ್ಲ. ನಿನ್ನ ಅತ್ತೆ ಮಾವಂದಿರನ್ನು ಪಾರ್ವತಿ ಪರಮೇಶ್ವರನೆಂದು ತಿಳಿದು ಸೇವಿಸು.
ಮತ್ತು ನಿನ್ನ ಪತಿಯನ್ನು ಪ್ರಾಣ ಸ್ವರೂಪವೆಂದು ಭಾವಿಸು. ಮಗು ಮಲ್ಲಮ್ಮ, ಇಷ್ಟೇ ನಿನಗೆ ಹೇಳುವಲ್ಲಮ್ಮ, ಇಷ್ಟೇ ನಿನಗೆ. ಮಲ್ಲಮ್ಮ, ಹೇಳುವುದೆಲ್ಲವೂ ನೆನಪಿನಲ್ಲಿರಲಿ. ಗಂಡನ ಮನೆ ಕೆಲಸ ಬಲು ಬಿರಿ, ಹರಿದ ಕಾಲದಲ್ಲಿ ನಿದ್ರೆ ಬಾಳ. ಗಂಡನ ಮುಂದೆ ತೂಗ್ಸತ್ತ ಕೊಡಬೇಡಮ್ಮ ಜೋಕೆ. ಗಂಗು ಗೌರಿ, ನಿಮ್ಮೆಲ್ಲರ ಆಶೀರ್ವಾದವನ್ನು ತಲೆ ಮೇಲಿಸಿಕೊಂಡು ನಿಮ್ಮ ಆಜ್ಞೆಯಂತೆ ನಡೆಯುತ್ತೇನೆ ಅಮ್ಮ. ಹೋಗುವೇನಮ್ಮ ಮಗು ಮಲ್ಲಮ್ಮ, ಗಂಡನ ಮನೆಗೆ ಹೋಗುವೇನಮ್ಮ. ಹೋಗು ಹೋಗು ಹೋಗನಿಗೆ ಅಕ್ಕಂಡ ಕಲ್ಯಾಣವಾಗಲಿ. ಸಿದ್ಧವಾಗಿದೆ. ತಮ್ಮ, ಗಾಡಿಯನ್ನು ಮುಂದೆ ಸಾಗಿಸು. ಊರ ಮುಂದಿನ ಜಲಾಶಯದ ಬಳಿಯಲ್ಲಿ ನಿಂತುಕೊಳ್ಳಲಿ. ಈಗ ಇಷ್ಟರಲ್ಲಿ ಬರುವರು. ಸಾಗಲಿ. ಮಗು ಮಲ್ಲಮ್ಮ, ಪತಿಯ ಮಂದಿರಕ್ಕೆ ಹೋಗುವ ಶುಭ ಅವಸರದಲ್ಲಿ ಪಿತೃಧರ್ಮಕ್ಕೆ ಅನುಗುಣವಾಗಿ ನಾನು ನಿನಗೆ ಕೆಲ ಹಿತವಚನಗಳನ್ನು ಉಪದೇಶಿಸುವೆನು. ಹೇಳಿ ಅಪ್ಪ, ಅದು ಯಾವುದು? ಅವುಗಳನ್ನು ಚೆನ್ನಾಗಿ ನೆನಪಿನಡಬೇಕು ಮಗಳೇ, ಚೆನ್ನಾಗಿ ನೆನಪಿಡಬೇಕು. ಮಗು, ತಂದೆಯೇ ಪರಶಿವನು, ತಾಯೇ ಪಾರ್ವತಿಯು, ನಿಮ್ಮ ಹಿತೋಕ್ತೇ ನನಗೆ ವೇದ ಸುದಕ್ತಿಯು. ನನಗೆ ಹೇಳಬೇಕಾದದ್ದನ್ನು ಹೇಳಿ ನನ್ನನ್ನು ಪುನೀತಲನ್ನಾಗಿ ಮಾಡಿ ಅಪ್ಪ. ಮಗುವೆ, ಸತಿಪತಿಗಳು ಸಂಸಾರ ಎಂಬುದೊಂದು ರಥವಿದ್ದಂತೆ. ಈ ರಥಕ್ಕೆ ಸತಿಪತಿಗಳು ಗಾಲಿಗಳಂತೆ ಇರುವರು. ಹೌದು, ಸತಿಪತಿಗಳು ಅನುಕೂಲವಾಗಿರದಿದ್ದರೆ ಈ ಸಂಸಾರದ ರಥವು ಹೇಗೆ ಸಾಗಿತ್ತು ಅಪ್ಪ? ಮಗು, ಈ ಸಂಸಾರ ರೂಪಿ ರಥವನ್ನು ಸಾಗಿಸಲು ಸುಲಭವಾದ ಮಾರ್ಗವು ಯಾವುದು ಬಲ್ಲಿರುವೆ ಮಗಳೇ? ಹೇಳಿ ಅಪ್ಪ, ಅದು ಯಾವುದು? ಮಗು, ಸತಿಪತಿಗಳು ಸುವಿಚಾರ, ಶಾಂತಿ, ಸೈರಣ್ಯ ಮೊದಲಾದ ಸದ್ಗುಣ ಉಳ್ಳವರಾಗಿರುವುದೇ ಈ ರಥವು ಸುಲಭವಾಗಿ ಸಾಗುವುದು ಮಗಳೇ, ಸುಲಭವಾಗಿ ಸಾಗುವುದು. ಸತ್ಯವೇ ಅಪ್ಪ. ಅಮ್ಮ, ಈ ಗುಣಗಳು ಒಂದ ವೇಳೆ ಗಂಡನಲ್ಲಿ ಇರದಿದ್ದರೆ ಹೆಂಡತಿಯಲು ಇದ್ದರೂ ತನ್ನ ಗಂಡನನ್ನು ದಾರಿಗೆ ತರಬಲ್ಲಳಮ್ಮ, ದಾರಿಗೆ ತರಬಲ್ಲಳು. ಗಂಡನು ಫೋನ್ ಅಂತಿದ್ದರೆ ದಾರಿಗೆ ತರುವುದೇ ಕಷ್ಟ. ಅಮ್ಮ, ಗಂಡನು ಕೆಟ್ಟವನು, ಕ್ರೂರನು, ವ್ಯಸನಿ ಆಗಿದ್ದರು ಹೆಂಡತಿಯನ್ನು ಸೇರದೆ ಯಾವಾಗಲೂ ಬೈಯುವುದು ಬಡಿಯುವುದು ಮಾಡ ಹತ್ತಿದರೆ ಅವನಿಗೆ ದೋಷವನ್ನು ಕೊಟ್ಟು ಎದುರಾಗಿ ಅವನ ಕೋಪಕ್ಕೆ ಪಾತ್ರ ಆಗದೆ ಸಹನಶೀಲತೆಯಿಂದ ವರ್ತಿಸಿ ತಿರುಗಿ ತನ್ನ ಮೇಲೆ ಅಂತುಕರಣ ಉಂಟಾಗುವಂತೆ ಮಾಡಿ ಗಂಡನ ಏಕೋಭಾವದಿಂದ ಸೇವಿಸಿ ದಾರಿಗೆ ತರುವುದೇ ಸ್ತ್ರೀಯರ ಜಾಣ್ಮೆ. ಇದೇ ಸ್ತ್ರೀಯರ ಶಾಂತಿ ಧರ್ಮ ಮಗಳೇ, ಶಾಂತಿ ಧರ್ಮವು. ಹೆಣ್ಣು ಮಕ್ಕಳ ರೀತಿ ಬಲು ಸೂಕ್ಷ್ಮ. ನನ್ನ ಮಗಳಾದ ಸಿದ್ವೀರಿಗೆ ಈಗ ಬುದ್ಧಿವಾದವನ್ನು ಹೇಳವರೇ ಇಲ್ಲ. ಅವಳ ಗಂಡನು ಕಲ್ಲಿಕ್ಕೆ ಬಂದು ಮನೆಯಲ್ಲೇ ಕುಳಿತಿರುವನು. ಹುಡುಗಿ ಗಂಡನಂತೂ ಏಟು ಸೇರುವುದಿಲ್ಲ. ಗಂಡ ಮನೆಗೆ ಹೋಗಾಕ ಒಲಿ ಅನ್ನೋತೈತೆ ಅತ್ರ ಯಾಕೆ ಜಡಗಲಿ. ಅದ್ರ ಸಲುವಾಗಿ ನನಗೂ ಸಾಕಾಗೈತಿ. ವಾ ಮಗು ಮಲ್ಲಮ್ಮ, ಗಂಡನ ಮನೆಯವರು ಬಡವರಿದ್ದರೆ ಮಂದಿ ಐಶ್ವರ್ಯ ನೋಡಿ ಮರುಗದೆ ನನ್ನ ಗಂಡನೇ ಸಕಲ ಐಶ್ವರ್ಯದಿಂದ ತಿಳಿದು ಸಂತೋಷದಿಂದ ಇರುವುದೇ ನಿಜವಾದ ಸ್ತ್ರೀ. ಸತ್ಯವೇ ಅಪ್ಪ. ಅಮ್ಮ, ಗಂಡನಕ್ಕಿಂತಲೂ ಮೊದಲು ಉಣ್ಣ ಕೂಡುವುದು, ಗಂಡನ ಉಣ್ಣದ ಪದಾರ್ಥವನ್ನು ಸೇವಿಸಿಕೊಡುವುದಮ್ಮ, ಸೇವಿಸಿಕೊಡುವುದು. ಕಷ್ಟ ಕಾಲದಲ್ಲಿ ಗಂಡನಿಗೆ ಧೈರ್ಯವನ್ನು ಹೇಳಬೇಕಲ್ಲದೆ ಮನೆಯಲ್ಲಿ ಸಾವಿರಾರು ತೊಂದರೆಗಳನ್ನು ಗಂಡನ ಮುಂದಿಟ್ಟು ಗಂಡನ ಮನೆಯತನ್ನು ಉಂಟು ಮಾಡುವುದು ಸತಿ ಧರ್ಮವಲ್ಲಮ್ಮ, ಸತಿ ಧರ್ಮವಲ್ಲ. ಮತ್ತೆ ಹೇಳಿ ಅಪ್ಪ. ಅಮ್ಮ, ಗಂಡನು ಊರಲ್ಲಿ ಇಲ್ಲದ ಸಮಯದಲ್ಲಿ ತಲೆಯ ಬಾಚಿ ತುರುವಿಗೆ ಹೂವನ್ನು ಮುಡಿದು ಮನೆ ತಿರುಗಾಡು ಕೂಡುವುದಮ್ಮ, ಮನೆ ತಿರುಗಾಡು ಕೂಡುವುದು. ತನ್ನ ಅವಯವಗಳನ್ನು ಪರಪುರುಷರು ನೋಡದಂತೆ ಎಚ್ಚರದಿಂದ ಇರುವುದೇ ನಿಜವಾದ ಸ್ತ್ರೀ ಧರ್ಮದ ನೀತಿ ಮಗಳೇ, ಧರ್ಮದ ನೀತಿ. ಹೆಣ್ಣು ಮಕ್ಕಳ ರೀತಿ ಬಲು ಸೂಕ್ಷ್ಮ. ನನ್ನ ಮಗಳಾದ ಸಿದ್ಧೀರಿಗೆ ಈಗ ಬುದ್ಧಿವಾದ ಹೇಳವರೇ ಇಲ್ಲ. ಅವಳ ಗಂಡನ ಮನೆಗೆ ಬಂದು ಕೂತಿರುವನು. ಹುಡುಗಿ ಗಂಡನ ಮನೆಗೆ ಒಟ್ಟ ಒಲಿ ಅನ್ನುತ್ತಾನೆ. ಇದ್ರ ಸಲುವಾಗಿ ನನಗೂ ಸಾಕಾಗಿ
ವಿಶೇಷವೇನಮ್ಮ, ಪ್ರಪಂಚದಲ್ಲಿ ಸತಿಪತಿಗಳು ಧರ್ಮದಿಂದ ನಡೆದು ಸದ್ಗತಿಯನ್ನು ಸಂಪಾದಿಸುವುದೇ ನಿಜವಾದ ದಂಪತಿಗಳು. ಧರ್ಮ ಮಗಳೇ ಧರ್ಮ. ಪ್ರೇಮವೇ ಕುಮಾರೇ ಪತಿ ಪಾದವ ಸೇರಿ, ಪ್ರೇಮವೇ ಕುಮಾರೇ ಪತಿ ಪಾದವ ಸೇರಿ, ಪ್ರೇಮವೇ ಕುಮಾರಿ ಪತಿ ಪಾದವ ಸೇರಿ, ಪ್ರೇಮವೇ ಕುಮಾರಿ ಪತಿ ಪಾದವ ಸೇರಿ, ಪ್ರೇಮವೇ ಕುಮಾರೇ ಪತಿ ಪಾದವ ಸೇರಿ, ಪ್ರೇಮವೇ ಕುಮಾರೇ ಪತಿ ಪಾದವ ಸೇರಿ. ಬಾಳದ ರಮೇಶ್ ಕುಳೂರ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ, ಬಾಜು ಇರುವ ಬೆಲ್ ಬಟನ್ ಟನ್ ಅಂತ ಬಾರಿಸ್ರಿ. ಪ್ರೇಮವೇ ಕುಮಾರಿ ಪತಿ ಪಾದವ ಸೇರಿ, ಪತಿಯೇ ಮಹಾದೇವ ಪತಿಯೇ ಪರದೈವ, ಮಹಾದೇವ ಪತಿಯೇ ಪರಮಾತ್ಮ, ಪತಿಯೇ ಮಹಾದೇವ ಪತಿಯೇ ಪರಮಾತ್ಮ, ಪತಿಯೇ ದೈವ ನೀತಿ ಸಾಗರೇ, ದೈವ ನೀತಿ ಸಾಗರೇ, ಪತಿಯೇ ದೈವ ನೀತಿ ಸಾಗರೇ, ಪ್ರೇಮವೇ ಕುಮಾರೇ ಪತಿ ಪಾದವ ಸೇರಿ, ಪ್ರೇಮವೇ ಕುಮಾರೇ ಪತಿ ಪಾದವ ಸೇರಿ, ಪ್ರೇಮವೇ ಕುಮಾರಿ ಪತಿ ಪಾದವ ಸೇರಿ, ಪ್ರೇಮವೇ ಕುಮಾರಿ ಪತಿ ಪಾದವ ಸೇರಿ, ಪತಿಯೇ ಮಹಾದೇವ ಪತಿಯೇ ಪರಮಾತ್ಮ, ಚತುರೇ ಮಾತೆ ಸೇವಿಸೆ ಚತುರೇ, ಪ್ರೇಮವೇ ಕುಮಾರೇ ಪತಿ ಪಾದವ ಸೇರಿ, ಪ್ರೇಮವೇ ಕುಮಾರೇ, ಪ್ರೇಮವೇ ಕುಮಾರೇ, ಪ್ರೇಮವೇ ಕುಮಾರೇ ಪತಿ ಪಾದವ ಸೇರಿ, ಪತಿ ಪಾದವನು ಸೇರಿ. ಮಗು ಮಲ್ಲಮ್ಮ, ಇನ್ನು ಮೇಲೆ ನಿನ್ನ ತಂದೆ ತಾಯಿಗಳಲ್ಲಮ್ಮ, ನಾವು ನಿನ್ನ ತಂದೆ ತಾಯಿಗಳಲ್ಲ. ನಿಜವಾದ ನಿನ್ನ ತಂದೆ ತಾಯಿಗಳು ನಿನ್ನ ಗಂಡನ ಮನೆಯಮ್ಮ, ನಿನ್ನ ಗಂಡನ ಮನೆ. ನಾನು ನಿಜವಾಗಲೂ ನನ್ನ ಅತ್ತೆ ಅವಂದಿರನ್ನು ನಮ್ಮ ತಂದೆ ತಾಯಿಗಳನ್ನು ತಿಳಿದು ಭಾವಿಸುತ್ತೇನೆ ಅಪ್ಪ. ಮಗುವೆ, ನಾನು ಹೇಳಬೇಕಾದ್ದೆಲ್ಲ ಹೇಳಿದೆ, ಅದರಂತೆ ನಡೆದು ಗಂಡನ ಮನೆಗೂ ತವರ ಮನೆಗೆ ಕೀರ್ತಿ ತರುವ ಭಾರ ನಿನ್ನದಮ್ಮ, ನಿನ್ನದು. ಮಗು ಮಲ್ಲಮ್ಮ, ನೀನೀಗ ನಮ್ಮನ್ನ ಅಗಲಿ ಹೋಗುವೆ ಎಂದು ಮುಂದೆ ಏನು ಹೇಳುವುದಕ್ಕೆ ನನ್ನ ಬಾಯಿಯಿಂದ ಅಕ್ಷರವು ಹೊರಡದಂತಾಗಿದೆ ಅಮ್ಮ, ಹೊರಡದಂತಾಗಿದೆ. ಆಗಲಿ ತಾಯಿ. ಪತಿ ಪಾದ ಸೇವೆಯನ್ನು ಗೈಯುತ್ತೇ, ಹಿತದಿಂದ ಗುರು ಹಿರಿಯರ ಆಜ್ಞೆಯನ್ನು ಪಾಲಿಸುತ್ತೇ, ಪತಿವ್ರತೆಯರೆಂದೆನಿಸಿ ಮೆರೆಯುತ್ತೇ, ಚಿತಿಯೋಳು ಸದ್ಗತಿಯನ್ನು ಪಡೆದು ಬಾಳಿರು ಸುಮತೆ, ಬಾಳಿರು ಸುಮತೆ, ಬಾಳಿರು ಸುಮತೆ, ಬಾಳಿರು ಸುಮತೆ. ಚಿರ ಸೌಭಾಗ್ಯವತಿಯಾಗಿ ಮುತ್ತೊಯ್ದಿ ಸಾವಿತ್ರಿಯಾಗಿ
ಜಗತ್ತಿನಲ್ಲಿ ಹೇಮರೆಡ್ಡಿ ಸೊಸೆಯ ಮಲ್ಲಮ್ಮನಿ ಎಂದು ಖ್ಯಾತಿಯನ್ನು ಪಡೆಯುವ ಹೋಗಿ ಬರುವೇನಪ್ಪ ಮಗು ಮಲ್ಲಮ್ಮ ಹೋಗಿ ಬರುವೇನಮ್ಮ, ಹೋಗಿ ಬರುವೆ. ಅಳಬೇಡ ಬಿಡಮ್ಮ, ಅಳಬೇಡ. ಹೋಗಿ ಬಾರಕ್ಕ ಮಂಗ ಹುಲ್ಲ ಅಳಬೇಡ ಬಿಡಮ್ಮ, ನನಗೂ ಅಳುವ ಹಾಗೆ ಆಗುತ್ತದೆ. ಗಂಗು, ಗೌರಿ, ಸಾವಿತ್ರಿ ಎಲ್ಲರೂ ನನ್ನನ್ನು ನಗುನಗುತ್ತಾ ಸಂತೋಷದಿಂದ ನನ್ನನ್ನು ಕಳುಹಿಸಿರಮ್ಮ. ಹೋಗಿ ಬಾರ ನನ್ನ ಕಟ್ಟ ಕೊರಗುಂಡ. ಗಂಗು, ಶಿವಬಸಮ್ಮ, ನಾನು ಹೋಗಿ ಬರುವೇನಮ್ಮ. ಹೋಗಿ ಬಾರ. ನಿನಗೆ ಹೂ ಮುಡಿಸಲಿಕ್ಕೆ ಬರುವೆವು. ಮಗು ಮಲ್ಲಮ್ಮ, ಇನ್ನೊಂದು ಮಾತನ್ನು ಹೇಳಿದನು ಮರೆತೆಮ್ಮ, ಹೇಳುದನ್ನು ಮರೆತೆ. ಹೇಳಿಯಪ್ಪ. ಅಮ್ಮ, ಸಿದ್ದಾಪುರವ ಶ್ರೀ ಶೈಲ ಮಲ್ಲಿಕಾರ್ಜುನ ಸ್ವಾಮಿಯ ಸಾನ್ನಿಧ್ಯಕ್ಕೆ ಸಮೀಪವಾದ ಗ್ರಾಮವಿದೆ. ಅಮ್ಮ, ಆ ದೇವನಲ್ಲಿ ಭಕ್ತಿ ವಿಶ್ವಾಸಗಳನ್ನು ಇಟ್ಟು ಆ ಜಗನ್ಯಾಮಕನ ಸ್ಮರಣೆಯನ್ನು ಯಾವ ಕಾಲಕ್ಕೂ ಮರೆಯಬೇಡ ಮಗಳೇ, ಮರೆಯಬೇಡ. ಆ ದೇವಾದಿ ದೇವನು ಶ್ರೀ ಮಲ್ಲಿಕಾರ್ಜುನಿಗೆ ಶುಭ ಪ್ರದಾನವಾಗಲಿ ಮಗಳೇ, ಶುಭ ಪ್ರದಾನವಾಗಲಿ. ಅಮ್ಮ ಮಲ್ಲಮ್ಮ, ನಾನು ಬರುವೇನಮ್ಮ, ಬರುವೆ. ಅಪ್ಪ, ಪತಿಯೇ ಮಲ್ಲಿಕಾರ್ಜುನನೆಂದು, ಮಲ್ಲಿಕಾರ್ಜುನನೇ ಪತಿಯೆಂದು ಆ ದೇವಾದಿ ದೇವನ ದಿವ್ಯ ಚರಣದಲ್ಲಿ ಕಾಲವನ್ನು ಕಳೆಯುವೆನಪ್ಪ, ಕಾಲವನ್ನು ಕಳೆಯುವೆನು. ಆಗಲಿ ಅಮ್ಮ, ಆಗಲಿ ತಾಯಿ. ಅಮ್ಮ ಮಲ್ಲಮ್ಮ, ಮೋಕ್ಷ ಸದನ ಮೋಹ ಭರಣ, ಮೋಕ್ಷ ಸದನ ಮೋಹ ಭರಣ, ದೈವೇ ಧ್ಯಾನ ಶೈಲ ನಿಧಾನ, ದೈವೇ ಧ್ಯಾನ ಶೈಲ ನಿಧಾನ, ಮೋಕ್ಷ ಸದನ ಮೋಹರಣ, ಮೋಕ್ಷ ಸದನ ಮೋಹರಣ, ಕೈವೇ ಧ್ಯಾನ ಶೈಲಾ ನಿಧಾನ, ಕೈವೇ ಧ್ಯಾನ ಶೈಲಾ ನಿಧಾನ, ಮೋಕ್ಷ ಸದನ ಮೋಹ ಹರಣ, ಮೋಕ್ಷ ಸದನ ಮೋಹ ಹರಣ, ದೈವೇ ಧ್ಯಾನ ಶೈಲ ನಿಧಾನ, ದೈವೇ ಧ್ಯಾನ ಶೈಲ ನಿಧಾನ, ಮೋಕ್ಷ ಸದನ ಮೋಹರಣ, ಮೋಕ್ಷ ಸದನ ಮೋಹರಣ, ಕೈವೇ ಧ್ಯಾನ ಶೈಲಾ ನಿಧಾನ, ಕೈವೇ ಧ್ಯಾನ ಶೈಲಾ ನಿಧಾನ. ದೇವನೇ ಭಕ್ತಾಭಿಮಾನ, ಭಕ್ತಾಭಿಮಾನಿ, ದೇವನೇ ಭಕ್ತಾಭಿಮಾನಿ, ನಿನ್ನ ದಯ್ಯ ಲೋಕ ಪ್ರಾಣ, ನಿನ್ನ ದಯ್ಯ ಲೋಕ ಪ್ರಾಣ, ನಿನ್ನ ದಯ್ಯ ಲೋಕ ಪ್ರಾಣ, ನೀನೇ ಪ್ರಾಣ, ನೀನೇ ಮಾನ, ಪ್ರಾಣ ಮಲ್ಲೇಶ ಮಾನ, ನೀನೇ ಪ್ರಾಣ, ನೀನೇ ಮಾನ, ಕಾಬುದಯ್ಯ ಜೈಲ ನಿಧಾನ, ಕಾಬುದಯ್ಯ ಜೈಲ ನಿಧಾನ, ಮೋಕ್ಷ ಸದನ ಮೋಹ ಹರಣ, ಮೋಕ್ಷ ಸದನ ಮೋಹ ಹರಣ, ದೈವೇ ಧ್ಯಾನ ಜೈಲ ನಿಧಾನ, ದೈವೇ ಧ್ಯಾನ ಜೈಲ ನಿಧಾನ, ಮೋಕ್ಷ ಸದನ ಮೋಹರಣ, ಮೋಕ್ಷ ಸದನ ಮೋಹರಣ, ಕೈವೇ ಧ್ಯಾನ ಶೈಲಾ ನಿಧಾನ, ಕೈವೇ ಧ್ಯಾನ ಶೈಲಾ ನಿಧಾನ. ದೇವನೇ ಭಕ್ತಾಭಿಮಾನ,
ಹೋಗಿ ನಲಿದು ಬಾ ಮಹಾಲಿಂಗ ಪ್ರಭುವೇ ನಲಿದು ಬಾ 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 ದೇವನೇ ಭಕ್ತಾಗಿ ಮಾಡಿ ದೇವನೇ ಭಕ್ತಾಭಿಮಾನ ನಿನ್ನದಯ್ಯ ಲೋಕ ಪ್ರಾಣ ನದಯ್ಯ ಲೋಕ ಪ್ರಾಣ ನಿನ್ನದಯ್ಯ ಲೋಕ ಪ್ರಾಣ ನೀನೇ ಪ್ರಾಣ ನೀನೇ ಮಾನ ನೀನೇ ಪ್ರಾಣ ನೀನೇ ಮಾನ ನೀನೇ ಮಾನ ನೀನೇ ಪ್ರಾಣ ಕಾಬುದಯ್ಯ ಶೈಲ ನಿಧಾನ ಕಾಬುದಯ್ಯ ಶೈಲ ನಿಧಾನ ಮೋಕ್ಷ ಸದನ ಮೋಹಹರಣ ಮೋಕ್ಷ ಸದನ ಮೋಹಹರಣ ಕೈವೆ ಧ್ಯಾನ ಶೈಲ ನಿಧಾನ ಕೈವೆ ಧ್ಯಾನ ಶೈಲ ನಿಧಾನ ಶೈಲ ನಿಧಾನ ಶೈಲ ನಿಧಾನ. ಮಲ್ಲಮ್ಮ ಅಪ್ಪ ನಾನು ಹೋಗಿ ಬರುವೆನಮ್ಮ ಹೋಗಿ ಬರುವೆನು ಸ್ವಲ್ಪ ಊಟವನ್ನು ಮಾಡಿಕೊಂಡು ಹೋಗಪ್ಪ. ಆಯ್ತಮ್ಮ ಬಾರಮ್ಮ ಹೋಗೋಣ